ಎಲ್ಲ ಆಟ ಆಡ್ತಾ ಇದೆ ನನ್ನ ಮೇಲೆ ಕುತ್ಕೊಂಡು. ಟೇಮ್ಡ್ ಬರ್ಡ್ಸ್ ಬೇಕು ಅಂತ ತುಂಬಾ ಜನ ಕೇಳ್ತಿದ್ರಿ. ಇಲ್ಲಿ ಎಲ್ಲರೂ ಲೋಕಲ್ ಅಲ್ಲಿ ಫಾರಂ ಕೋಳಿ ಅಂತಾರೆ, ನೋಡಿದ್ರೇನೆ ಹಂಗೆ ಗೊತ್ತಾಗುತ್ತೆ ಫಾರಂ ಕೋಳಿ ವೈಲ್ಡ್ ಇರೋದು. ಟೇಮ್ ಕೈ ಇಟ್ರೇನೆ ಬರುತ್ತೆ, ಒಂಥರ ಆಕ್ಟಿವ್ ಆಗಿದೆ ನೋಡಿ. ಸೊ ನೋಡ್ಬೋದು ಎಷ್ಟು ಕ್ಲೀನಾಗಿ ಟೇಮ್. ಇಂಡೋರ್ ಪ್ಲೇಯಿಂಗು ಮತ್ತೆ ವಿಸಿಲ್ ರಿಪೀಟ್ ಮಾಡೋದು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಸಬರೀಶ್ ಅಕ್ವೇರಿಯಮ್ಸ್ ಅಂತ. ಇದು ನಿಮಗೆ ಕೋರಮಂಗಲ ಹತ್ರ ಬರುತ್ತೆ. ಎಕ್ಸಾಕ್ಟ್ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಬೋದು. ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಬೋದು. ಸೊ ತುಂಬ ಜನ ಕೇಳ್ತಿದ್ರಿ, ಸರ್ ನಮಗೆ ಟೇಮ್ಡ್ ಬರ್ಡ್ಸ್ ಬೇಕು ಅಂತ ತುಂಬ ಜನ ಕೇಳ್ತಿದ್ರಿ. ಸೊ ಅದಕ್ಕೆ ಸ್ಪೆಷಾಲಿಟಿ ಅಂದರೆ ಈ ಶಾಪ್ ಅಂತಲೇ ಹೇಳೋದು. ಸೊ ಇವ್ರ ಹತ್ರ ನಿಮಗೆ ಟೇಮ್ ಬರ್ಡ್ಸಲ್ಲಿ ಎಲ್ಲನೂ ಆಲ್ಮೋಸ್ಟು ಕಾಕ್ಟೈಲ್ಸ್ ಬೇಕಾದ್ರೆ ಸನ್ಕನ್ನೋರು, ಲವ್ ಬರ್ಡ್ಸ್ ಅಂತ ಚಿಕ್ಕದು ಹೇಳ್ತೀವಲ್ಲ, ಅದು ಕೂಡ ಟೇಮ್ಡ್ ಎಲ್ಲ ಸಿಗುತ್ತೆ. ಸೊ ಮನೆಗೆ ಯೂಶ್ವಲಿ ನಾವು ಏನಂದರೆ ಟೇಮ್ ಬರ್ಡ್ಸ್ ಇಟ್ಕೊಂಡ್ರೆ ಒಂಥರ ಪೆಟ್ ಫ್ರೆಂಡ್ಲಿಯಾಗಿ ಕೂಡ ಇರುತ್ತೆ. ಕೇಜ್ ಒಳಗೆ ಇರೋದು ಏನೂ ಬೇಕಾಗಿಲ್ಲ, ನಿಮ್ಮ ಪೆಟ್ ಫ್ರೆಂಡ್ಲಿಯಾಗಿರುತ್ತೆ. ನೀವು ಕೈ ಮೇಲೆ ಕೂತ್ಕೊಂಡ್ರೆ ಕೈ ಮೇಲೆ ಕೂತ್ಕೊಳ್ಳುತ್ತೆ, ನಿಮ್ಮ ಮೇಲೆ ಮಲ್ಕೊಳ್ಳುತ್ತೆ, ಆ ಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಇಲ್ಲಿ ಕೂಡ ಇವ್ರ ಹತ್ರ ಸುಮಾರು ಬರ್ಡ್ಸ್ ಎಲ್ಲ ಇದೆ. ಎಲ್ಲನೂ ಡೀಟೇಲ್ಸ್ ಎಲ್ಲ ನೋಡೋಣ. ಮತ್ತು ಸ್ವಲ್ಪ ಫಿಶಸ್ ಕೂಡ ಇದೆ, ಅದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ. ಬರ್ಡ್ಸ್ ಎಲ್ಲ ಯಾವ ಥರ ಸಾಕೋದು, ಬರ್ಡ್ಸ್ ಇನ್ಫಾರ್ಮೇಷನ್ಸ್ ಕೂಡ ಇವ್ರು ಹೇಳ್ತಾರೆ. ಸೊ ನಮ್ಮ ಮುಂದೆ ನೋಡ್ತಿರ್ಬೋದು ಸಂತೋಷ್ ಅಂತ ಇದ್ದಾರೆ. ನಮಸ್ಕಾರ ಸರ್. ನಮಸ್ತೆ. ಸೊ ಎಷ್ಟು ವರ್ಷದಿಂದ ನೀವು ಮಾಡ್ತೀರಾ ಸರ್ ಬಿಸ್ನೆಸ್ ಎಲ್ಲ? ಆಕ್ಚುಲಿ ನಾನು ಆನ್ಲೈನಲ್ಲಿ ಒಂದು 2-3 ಇಯರ್ಸ್ ಇಂದ ಮಾಡ್ತಾ ಇದ್ದೀನಿ. ಈಗ ರೀಸೆಂಟ್ ಆಗಿ ಒಂದು 7 ಮಂತ್ಸ್ ಇಂದ ಶಾಪ್ ಓಪನ್ ಮಾಡಿ 7 ಮಂತ್ಸ್ ಇಂದ ಶಾಪ್ ಓಪನ್ ಮಾಡ್ತಾರೆ. ಸೊ ನಿಮ್ಮ ಹತ್ರ ನಿಮಗೆ ಇವಾಗ ಬರ್ಡ್ಸ್ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೆಂಗಿದೆ? ನಿಮಗೆ ಎಕ್ಸ್ಪೀರಿಯನ್ಸ್ ಇದೆಯಾ? ಬರ್ಡ್ಸ್ ಮೇಲೆ ಎಕ್ಸ್ಪೀರಿಯನ್ಸ್ ಯಾವ ತರ ಅಂದ್ರೆ ನನಗೆ ಬರ್ಡ್ಸ್ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿ ಅದ್ರ ಬಗ್ಗೆ ಫುಲ್ ತಿಳ್ಕೊಂಡಿದ್ದೀರಾ. ಸೊ ಅದು ಯಾವ ಸೌಂಡ್ ಮಾಡಿದ್ರೆ ಏನಂತ ಗೊತ್ತಾಗುತ್ತೆ ಆಲ್ಮೋಸ್ಟ್. ಓಕೆ ಸರ್, ನಿಮ್ಮ ಹತ್ರ ಇವತ್ತು ಯಾವ ತರ ಬರ್ಡ್ಸ್ ಎಲ್ಲ ಡೀಲ್ ಮಾಡ್ತೀರಾ ನೀವು? ನಮ್ಮ ಹತ್ರ ಇವಾಗ ಬರ್ಡ್ಸ್ ಇರೋದು ಬಂದು ನಾವು ಆಲ್ಮೋಸ್ಟ್ ಟೈಮ್ ಸ್ಪೆಂಡ್ ಮಾಡಿ ವಿತೌಟ್ ಗೇಜ್ ಅಲ್ಲಿ ಇಡೋ ತರ ನಾವು ಪ್ಲಾನ್ ಮಾಡ್ತಾ ಇದ್ದೀರಾ. ಈ ತರ ಯಾವ್ದೋ ಒಂದು ಸ್ಟಿಕ್ಕೋ ಇಲ್ಲ ಯಾವ್ದೋ ಒಂದು ಅಡೇಟ್ ಮಾಡಿ ಅದ್ರ ಜೊತೆ ಬಿಡೋ ತರ ಗೇಜು ಇಲ್ಲದೆ ಬರ್ಡ್ಸ್ ಹಾಕೋ ತರ ಪ್ಲಾನ್ ಮಾಡ್ತಾ ಇದ್ದೀರಾ. ಸೊ ಇದು ಕೂಡ ನೋಡ್ತಿರ್ಬೋದು ಲವ್ ಬರ್ಡ್ಸ್ ಅಂದ್ರೆ ಮುಂದೆ ಬನ್ನಿ. ಸೊ ಇದನ್ನ ತುಂಬಾ ಜನ ಲವ್ ಬರ್ಡ್ಸ್ ಅಂತ ಕರೀತಾರೆ. ಇದು ಲವ್ ಬರ್ಡ್ಸ್ ಸರ್? ಇದು ಬಜ್ರಿ ಅಂತಾರೆ, ಬಜ್ಜೀಸ್ ಅಂತಾರೆ. ಆಕ್ಚುಲಿ ಲವ್ ಬರ್ಡ್ಸ್ ಅಂದ್ರೆ ಆಫ್ರಿಕನ್ ಲವ್ ಬರ್ಡ್ ಅಂತಾರೆ. ಇದು ಬಂದು ಆಫ್ರಿಕನ್ ಲವ್ ಬರ್ಡ್ ಅಲ್ಲ, ಬಟ್ ಇಲ್ಲಿ ಎಲ್ಲರೂ ಲೋಕಲ್ ಅಲ್ಲಿ ಲವ್ ಬರ್ಡ್ಸ್ ಅಂತಾರೆ. ಸೊ ಇದು ಹೆಸರು ಒರಿಜಿನಲ್ ಹೆಸರು ಬಜ್ರಿ ಅಂತಾರೆ. ಬಜ್ರಿ ಅಂತಾರೆ. ಸೊ ಇದು ನೋಡ್ತಿರ್ಬೋದು ಸನ್ ಕಣ್ಣವರು. ನಾನು ಬಂದಾಗಿದ್ದ ಕೂಡ ನಾನು ವಾಚ್ ಮೇಲೆ ಕಣ್ಣು, ಇವಾಗ್ಲೂ ನೋಡ್ಕೊಳ್ಳಿ. ಸೊ ಏನ್ ಸಿಗುತ್ತೋ ಅದು ಕಚ್ಚುತ್ತೆ, ಬಟ್ ಏನೋ ಅಷ್ಟು ಶಾರ್ಪ್ ಆಗಿ ಕಚ್ಚಲ್ಲ, ಒಂಥರ ಕ್ಯೂಟ್ ಆಗಿರುತ್ತೆ. ಸರ್ ಇದು ಪ್ರೈಸ್ ಹೆಂಗೆ ಸರ್? ಇದೆಲ್ಲ ಟೇಮ್ಡ್ ಬಜ್ಜೀಸ್ ಬಂದು ಈಚ್ ಪೀಸ್ ಸಿಂಗಲ್ ಪೀಸ್ ಬಂದು 1000 rupees. ಅದು ವೈಲ್ಡ್ ನಿಮ್ಗೆ ಒಂದು 600-700 rupees ಪೇರ್ ಸಿಗುತ್ತೆ. ಬಟ್ ನಾವು ಟೇಮ್ಡ್ ಮಾಡಿರೋದು ಚಿಕ್ಕದಿಂದ ನಾವು ಟೈಮ್ ಸ್ಪೆಂಡ್ ಮಾಡಿರೋದು ಸಿಂಗಲ್ ಪೀಸ್ ನಿಮ್ಗೆ 1000 rupees ಬರುತ್ತೆ. ಓಕೆ, ಸೊ ಈ ತರ ಮನೇಲಿ ಇಟ್ಕೊಂಡ್ರು ಆಟ ಆಡ್ತಿರುತ್ತೆ, ನೋಡ್ಬೋದು. ಈ ತರ ನೀವು ಸೆಟಪ್ ಮಾಡಿ ಇಟ್ಕೊಂಡ್ರೆ ಅದಕ್ಕೆ ಅದೇ ಜಾಗದಲ್ಲಿ ಅದೇ ಕುತ್ಕೊಂಡಿರುತ್ತೆ. ಓಕೆ, ಅದೇ ಜಾಗದಲ್ಲಿ ಅದೇ ಕುತ್ಕೊಂಡಿರುತ್ತೆ. ಸೊ ಇದಕ್ಕೆಲ್ಲ ಮೇಂಟೆನೆನ್ಸ್ ಎಲ್ಲ ಹೆಂಗೆ ಸರ್? ಮೇಂಟೆನೆನ್ಸ್ ಏನಿಲ್ಲ ಸರ್, ಒಂದ್ ದಿವಸಕ್ಕೆ 2 times ಫೀಡ್ ಕೊಟ್ರೆ ಸಾಕು. ಫಾಕ್ಸ್ ಸ್ಟೈಲು ಮತ್ತೆ ಸನ್ಫ್ಲವರ್ ಸೀಡ್ಸ್ ಒಂದು ಬೌಲ್ ಅಲ್ಲಿ ಇಟ್ರೆ ಅದೇ ಹೊಟ್ಟೆ ಹಸಿವು ಟೈಮಲ್ಲಿ ಬಂದು ತಿನ್ಕೊಳ್ಳುತ್ತೆ ಹೋಗುತ್ತೆ. ಸೊ ಇದಕ್ಕೆ ಏಜ್ ಎಷ್ಟು ಸರ್? ಇದು 9 months. ಇದು ಸನ್ ಕನ್ನೂರು. ಇದು ಆಕ್ಚುಲಿ ಮೇಲ್ ಬರ್ಡ್. ಇದು ಓಕೆ, ಇದು 1 piece ನಿಮಗೆ 20,000 ಆಗುತ್ತೆ. 20,000 ಆಗುತ್ತೆ. ಓಕೆ ಓಕೆ ಓಕೆ. ಇಂಡೋರ್ ಫ್ರೀ ಫ್ಲೈಯಿಂಗ್ ಇರುತ್ತೆ ಮತ್ತೆ ಫುಲ್ ಟೈಮ್ಡ್ ಇದೆ. ವೈಲ್ಡ್ ಅಂದ್ರೆ ನಿಮ್ಗೆ ಒಂದು 17,000 2,000 3,000 ಡಿಫ್ರೆನ್ಸ್ ಬರುತ್ತೆ. ಓಕೆ, ಸೊ ಯೂಶ್ವಲಿ ನಾವು ಏನಾದ್ರು ಪೆಟ್ಸ್ ತೊಗೊಂಡ್ರೆ ಜಾಸ್ತಿ ಲವ್ ತೋರಿಸ್ಬೇಕು, ಜಾಸ್ತಿ ಅದನ್ನ ಪೆಟ್ ಫ್ರೆಂಡ್ಲಿಯಾಗಿ ಇಟ್ಕೊಬೇಕು. ಅವಾಗಲೇ ಅದು ಕೂಡ ನಮ್ಮ ಜೊತೆ ಇನ್ನೂ ಫ್ರೆಂಡ್ಲಿ ಆಗಿರುತ್ತೆ. ನೀವು ತೊಗೊಂಬಿಟ್ಟು ಮನೇಲಿ ಇಟ್ಕೊಂಡ್ರೆ ಮಾತ್ರ ಅಲ್ಲ, ಅದನ್ನು ಕ್ಲೀನಾಗಿ ನೋಡ್ಕೊಳ್ಳೋರು ಮಾತ್ರ ತೊಗೊಳ್ಳಿ, ಸುಮ್ಮನೆ ತೊಗೊಂಡು ಇದು ಮಾಡ್ಕೊಂಬೇಡಿ. ಸರ್ ಇವಾಗ ಬಜ್ಜೀಸ್ ಅಂದ್ರೆ ಅದು ನೀವು ತೋರಿಸಿದ್ರಲ್ಲ, ಹೌದು, ಇದು ಏಜ್ ಎಷ್ಟು ಸರ್? ಇದು 4 months. ಎಲ್ಲ ಮಾತ್ರ 2 to 4 months ಅಲ್ಲಿ ಮಾತ್ರ ನಾವು ಟೈಮ್ಡ್ ಮಾಡ್ತೀವಿ. ಓಕೆ, ದೊಡ್ಡದ್ರಲ್ಲಿ ಮಾಡಕ್ಕಾಗಲ್ಲ, ವೈಲ್ಡ್ ಆಗಿರುತ್ತೆ. ಓಕೆ, ಸ್ವಲ್ಪ ಟಫ್ ಆಗಿರುತ್ತೆ, ಅದು ಕಷ್ಟ ಆಗಿರುತ್ತೆ. ಸೊ ಕಾಕ್ಟೈಲ್ಸ್ ಅಂದ್ರೆ ಹೆಂಗೆ ಸರ್? ಕಾಕ್ಟೈಲ್ಸ್ ನಮ್ಮ ಹತ್ರ ರೆಗ್ಯುಲರ್ ಆಗಿರುತ್ತೆ, ಬಟ್ ಇವತ್ತಿಗೆ ನಮ್ಮ ಹತ್ರ ಸ್ಟಾಕ್ ಇಲ್ಲ. ಓಕೆ ಓಕೆ. ಸೊ ಕಾಕ್ಟೈಲ್ಸ್ ಕೂಡ ನೋಡ್ಬೋದು. ಇದು ನೋಡಿ ಎಷ್ಟು ಆಟ ಆಡ್ತಿದೆ ಅಂತ ಅವಾಗಿಂದ. ಸರ್ ಇವಾಗ ಅದು ಸೌಂಡ್ ಮಾಡುತ್ತಲ್ಲ, ಸೌಂಡ್ ಮಾಡಿದ್ರೆ ಕಿರ್ಚಿದ್ರೆ ಹಿಂಗೆ ಏನಂತ? ಅದು ಸೌಂಡ್ ಬಂದು ಸಮ್ಟೈಮ್ಸ್ ಹೊಟ್ಟೆ ಹಸೆ ಟೈಮಲ್ಲಿ ಸೌಂಡ್ ಮಾಡುತ್ತೆ, ಇಲ್ಲಾಂದ್ರೆ ರ್ಯಾಟ್ಸ್ ಏನಾದ್ರು ಬಂದ್ರೆ ಅಲರ್ಟ್ ಸೌಂಡ್ಗೋಸ್ಕರ ಸೌಂಡ್ ಮಾಡುತ್ತೆ. ಕಂಟಿನ್ಯೂಸ್ ಸೌಂಡ್ ಮಾಡೋ ಟೈಮಲ್ಲಿ ರ್ಯಾಟ್ ಮತ್ತೆ ಬೇಕು ಯಾವ್ದನ್ನ ಬರುತ್ತೆ ಅಂತ ಒಂದು ಡೇಂಜರ್ ಝೋನ್ ಅಲ್ಲಿ ಇದ್ರೆ ಕಂಟಿನ್ಯೂಸ್ ಆಗಿ ಸೌಂಡ್ ಮಾಡುತ್ತೆ. ಓಕೆ, ಸೊ ಅದು ಸರ್ ನೆಕ್ಸ್ಟ್ ಕಾಕ್ಟೈಲ್.
ಕಾಕ್ಟೈಲ್ ಪ್ರೆಸೆಂಟ್ ನಮ್ಮ ಹತ್ರ ಸ್ಟಾಕ್ ಇಲ್ಲ. ಹಾಂ, ಇದು ಆಕ್ಚುಲಿ ಫ್ಲೈಯಿಂಗ್ ಅಲ್ಲಿ ನಮಗೆ ಸಿಕ್ಕಿರೋದು ಇದು. ಹೌದಾ? ಓಕೆ. ಹೌದು, ಇದು ಕಾಗೆ ಮತ್ತೆ ಈಗಲ್ಸ್ ಎಲ್ಲ ಅಟ್ಯಾಕ್ ಮಾಡ್ಕೊಂಡು ಬರೋ ಟೈಮಲ್ಲಿ ನಮಗೆ ಸಿಕ್ಕಿರೋದು. ಟ್ರೈ ಮಾಡ್ತಾ ಇದೀವಿ ನಾವು. ಆಲ್ರೆಡಿ ಫೆದರ್ಸ್ ಎಲ್ಲ ಕಚ್ಚಾಕ್ಬಿಟ್ಟಿದೆ ಅವರು. ಎಷ್ಟು ಸರ್ ಇದು ಕಾಕ್ಟೈಲ್? ಕಾಕ್ಟೈಲ್ ನಮ್ಮ ಹತ್ರ ಯೂಶಲಿ 3000 ಇಂದ 4000 ವರೆಗೂ ಇದೆ ಒನ್ ಪೀಸು, ಫುಲ್ಲಿ ಟೈಮ್ಡ್ ಇಂಡೋರ್ ಫ್ಲೈಯಿಂಗು. ಬಟ್ ಇವಾಗ ಪ್ರೆಸೆಂಟ್ ಸ್ಟಾಕ್ ಇಲ್ದಿರೋದ್ರಿಂದ ನಿಮ್ಗೆ ತೋರ್ಸಕ್ ಆಗ್ತಾ ಇಲ್ಲ. ಓಕೆ ಓಕೆ. ಇದ್ಯಾವ್ದು ಸರ್ ಇಲ್ಲಿ ಇರೋದು? ಅದು ಬಜ್ರಿನೇ. ಅದು ಬಜ್ರಿ ಬಜ್ಜೀಸ್ ಅಂತಾರೆ. ಇಲ್ಲ ಸೇಮ್ ಕಲರ್ಸ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ. ಓಕೆ ಓಕೆ ಓಕೆ. ನೆಕ್ಸ್ಟ್ ಇನ್ನೊಂದು ನೋಡ್ತಿರ್ಬೋದು, ಕ್ಯೂಟ್ ಆಗಿ ಇನ್ನ ಮಗು ತರ ಇದೆ, ಬಟ್ ಇದು ಕೂಡ ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ, ಬಟ್ ಇನ್ನ ಮಗು ಅದು. ಸೊ ಇದು ಡೀಟೇಲ್ಸ್ ಎಲ್ಲ ಹೇಳಿ ಸರ್. 2.5 months ಇದೆ ಇದು. ಓಕೆ. ಸನ್ ಕನ್ನೂರ್ ಅಂತಾರೆ ಇದು. DNA ಕೊಟ್ಟಿದೀವಿ, ಮೇ ಬಿ ಇವತ್ತಿಲ್ಲ ನಾಳೆ ರಿಸಲ್ಟ್ ಬರುತ್ತೆ. ಇದು ಆಲ್ಮೋಸ್ಟ್ ಇವಾಗಲೇ ಫ್ರೆಂಡ್ಲಿ ಆಗಿದೆ ಇದು. ಹೌದೌದೌದು. ಇವಾಗಲೇ ಸಖತ್ ಏನು ಕಚ್ತಾನೆ ಇಲ್ಲ, ಫ್ರೆಂಡ್ಲಿ ಆಗಿದೆ ನೀಟಾಗಿ. ಸೊ ಅದಂತೂ ಹೆವಿ ಆಟ ಆಡುತ್ತೆ. ಇದು ನೋಡ್ತಾ ಇದೆ ಯಾರು ಇದು ಅಂತ. ಸೊ ಇದಂದ್ರೆ ಎಷ್ಟಾಗುತ್ತೆ ಸರ್? ಇದು ಈಚ್ ಪೀಸ್ 20,000 ಆಗುತ್ತೆ. ಟೇಮ್ಡ್ ಅಲ್ಲ? ಟೇಮ್ಡ್. ಓಕೆ. ಟೇಮ್ಡ್ ಇಲ್ಲ ಅಂದ್ರೆ ಎಷ್ಟಾಗುತ್ತೆ? ನಿಮಗೆ ಪೇರ್ 30,000 ಸಿಗುತ್ತೆ. 30,000. ಇದಂದ್ರೆ 40,000. ಇದಕ್ಕೆ ವ್ಯಾಕ್ಸಿನೇಷನ್ ಎಲ್ಲ ಹೆಂಗೆ ಸರ್? ವ್ಯಾಕ್ಸಿನೇಷನ್ ಏನು ಬೇಕಾಗಿಲ್ಲ, ಡಿವಾಮಿಟೇಷನ್ ಮಾತ್ರ ಮಾಡಬೇಕಾಗುತ್ತೆ. ಅದಕ್ಕೆ ನಾವು ಡಯಟ್ ಮೆಥಡ್ಸ್ ಎಲ್ಲ ನಿಮಗೆ ಡೀಟೇಲ್ಸ್ ಹೇಳ್ತೀವಿ. ಅದು ತಗೊಳ್ಳೋ ಟೈಮಲ್ಲಿ ನಮ್ಮ ಅವ್ರಿಗೆ ಕ್ಲಿಯರ್ ಆಗಿ ಎಲ್ಲ ನಾವು ತಿಳಿಸ್ಕೊಡ್ತೀವಿ ಅವ್ರಿಗೆ. ಓಕೆ. ಇದ್ಯಾವ್ದು ಸರ್ ಇದು? ಇದು ಪೈನಾಪಲ್ ಕನ್ನೂರು. ಪೈನಾಪಲ್ ಕನ್ನೂರು. ಓಕೆ. ಸೊ ಇದು ಡೀಟೇಲ್ಸ್ ಹೇಗೆಷ್ಟು? ಇದು ಆಕ್ಚುಲಿ 3 months ಇದು DNA ಆಗಿದೆ. ಇದು ಮೇಲು. ಇದು ಒಂದು 7,000 ಇಂದ 10,000 ವರೆಗೂ ಡಿಪೆಂಡ್ ಆಫ್ ರೇಂಜ್, ಮತ್ತೆ ಡಿಪೆಂಡ್ ಆಫ್ ಟೇಮ್ಡ್ ಇಂಡೋರ್ ಫ್ಲೈಯಿಂಗು, ಮತ್ತೆ ವಿಸಿಲ್ ರಿಪೀಟ್ ಮಾಡುತ್ತೆ. ಓ, ವಿಸಿಲ್ ಎಲ್ಲ ಅಬ್ಸರ್ವ್ ಮಾಡುತ್ತೆ. ಸೂಪರ್. ಇದು ಸ್ವಲ್ಪ ಬ್ರಿಲಿಯಂಟ್ ಇದೆ ಅನ್ಕೊಂತೀನಿ. ಇದೆಲ್ಲ ನೀವು ಶೋಲ್ಡರ್ ಕುಂಡಿಸ್ಕೊಂಡ್ರೆ, ನೀವು ಗೋಲ್ಡ್ ಚೈನ್ ಏನಾದ್ರು ಗೋಲ್ಡ್ ರಿಂಗ್ ಏನಾದ್ರು ಹಾಕಿದ್ರೆ ನಿಮ್ಗೆ ಜೊತೆ ತುಂಬಾ ಅಟ್ಯಾಚ್ಮೆಂಟ್ ಆಗುತ್ತೆ. ಹೌದಾ? ಅದೇನಕ್ಕೆ ಆ ಥರ ಗೋಲ್ಡ್? ಆಕ್ಚುಲಿ ಬರ್ಡ್ ನೇಚರ್ ಗೋಲ್ಡ್ ತುಂಬಾ ಇಷ್ಟ ಆಗುತ್ತೆ ಅದಕ್ಕೆ. ಗೋಲ್ಡ್? ಹೌದು. ಓಕೆ ಓಕೆ. ಗೋಲ್ಡ್ ಚೈನ್ ಇಲ್ಲ ಗೋಲ್ಡ್ ರಿಂಗ್ ಏನಾದ್ರು ಹಾಕಿದ್ರೆ ಅದನ್ನ ಅದು ಕಚ್ತಾ ಸ್ಕ್ರಾಚ್ ಮಾಡ್ತಾನೆ ಇರುತ್ತೆ. ಸೊ ನನ್ನ ವಾಚ್ ಕೂಡ ಇಷ್ಟ ಆಗ್ಬಿಡುತ್ತೆ. ನನ್ನ ವಾಚ್ ಏನಾದ್ರು ಒಂದು ರಬ್ಬಿಂಗ್ ಮಾಡ್ತಾನೆ ಇರಬೇಕು. ಹೌದೌದೌದು. ಸೊ ಇದು ಕೂಡ ಚೆನ್ನಾಗಿದೆ ಸರ್. ಇದು ನಮ್ಮ ಇವಾಗ ತಗೊಂಡೋಗಿ ನಾವು ಮೇಂಟೈನ್ ಮಾಡ್ಬೇಕಂದ್ರೆ, ದಿನ ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು? ಟೈಮ್ ಅಂದ್ರೆ ಅಟ್ಲೀಸ್ಟ್ ಒಂದು ಬರ್ಡ್ ಜೊತೆ 1 hour ಅಟ್ಲೀಸ್ಟ್ ನೀವು ಟೈಮ್ ಸ್ಪೆಂಡ್ ಮಾತಾಡೋದು ಅದೆಲ್ಲ ಮಾಡ್ಲೇಬೇಕು. ಸೊ ಅವಾಗನೇ ಅದ್ರ ಬಾಂಡಿಂಗ್ ಗೊತ್ತಾಗೋದು ನಿಮ್ ಜೊತೆ ಅದಿರೋದು. ಓಕೆ ಓಕೆ ಓಕೆ. ಸೊ ಇದು ಕೂಡ ನೋಡ್ಕೊಳ್ಳಿ. ಇದು ಅವಾಗಲೇ ಫಸ್ಟ್ ಇದೆಯಲ್ಲ ಸ್ಟಾರ್ಟಿಂಗ್? ಇಲ್ಲ, ಅದು ಓಕೆ, ತೊಂದರೆ ಇಲ್ಲ. ಓಕೆ. ಇದು ಕೇಜಲ್ಲಿ ಇರೋದು ನೋಡಿ. ಇದು ಯಾವ್ದು ಸರ್? ಇದು ಬಜ್ಜೀಸ್ ಅಂತಾರಲ್ಲ, ಸೇಮ್. ಇಲ್ಲಿ ಇಂಡಿಯನ್ನಲ್ಲಿ ಲವ್ ಬರ್ಡ್ಸ್ ಅಂತೀವಿ. ಇದೆಷ್ಟು ಸರ್? 500 ಇಂದ 800 rupees, ಡಿಫೆಂಟ್ ಆಫ್ ಕಲರ್ಸ್ ಪ್ರೈಸ್. ಕಲರ್ಸ್. ಓಕೆ ಸರ್. ಇದಕ್ಕೆ ಫುಡ್ ಎಲ್ಲ ಯಾವ ತರ ಏನ್ ಕೊಡೋದು ಅಂತ? ನವಣೆ ಅಕ್ಕಿ ಮತ್ತೆ ಕೊತ್ತಂಬರಿ ಸೊಪ್ಪು ಕೊಡ್ಬೋದು ಅಷ್ಟೇ. ಬೇರೆ ಏನು ಆ ಥರ ನಿಮಗೆ ಜಾಸ್ತಿ ಕಾಸ್ಟ್ ಯಾವುದು ಬರಲ್ಲ. ಇದಕ್ಕೆ ಸರ್ ಈ ಬರ್ಡ್ಸ್ಗೆ? ಇದಕ್ಕೆ ಸನ್ಫ್ಲವರ್ ಸೀಡ್ಸು, ಫ್ರೂಟ್ಸು, ರೆಗ್ಯುಲರ್ ಫ್ರೂಟ್ಸ್ ನೀವು ಮೇಂಟೈನ್ ಮಾಡಬೇಕು. ಸನ್ಫ್ಲವರ್ ಸೀಡ್ಸ್ ಕೊಡ್ತಾ ಇರಬೇಕು, ಕೊಡ್ಬೋದು. ಹೌದಾ? ದಿನ ಎಷ್ಟು ಟೈಮ್ ಫೀಡ್ ಮಾಡ್ಬೇಕು? 3 ಸತಿ? 1 time 2 times. 1 time 2 times. ನೀವು ಒಂದು ಬೌಲ್ ಸೆಟಪ್ ಮಾಡಿ ಇಟ್ಬಿಟ್ರೆ ಅದಕ್ಕೆ ಯಾವಾಗ ಹೊಟ್ಟೆ ಹಸಿತೆ ಅವಾಗ ತಿನ್ಕೊಂಡು. ಓಕೆ. ಇವಾಗ ನಾವು ಏನಾದ್ರು ಊರಿಗೆಲ್ಲ ಹೋಗ್ಬೇಕಂದ್ರೆ ಯಾರಾದ್ರೂ ಇರ್ಲೇಬೇಕಲ್ಲ ಜೊತೆ? ಅಟ್ಲೀಸ್ಟ್ ಜೊತೆ ಇರಬೇಕು. ಇಲ್ಲ, ನಾವು ಬೋರ್ಡಿಂಗ್ ಮಾಡ್ಕೊಳ್ತಾ ಇದೀವಿ. ಅದು ಬೆಂಗಳೂರಲ್ಲಿ ಇರೋರು ಮಾತ್ರ? ಓಕೆ ಓಕೆ. ಸೊ ಇವಾಗ ಶಿಪ್ಪಿಂಗ್ ಎಲ್ಲ ಹೆಂಗೆ ಸರ್? ಸರ್ ಸದ್ಯಕ್ಕೆ ನಾವು ಮಾಡ್ತಾ ಇಲ್ಲ. ಏನಕ್ಕೆ ಮಾಡ್ತಿಲ್ಲ ಅಂತ? ಅದು ಅಂದ್ರೆ ಇವಾಗ ನಾವು ಬರ್ಡ್ಸ್ ನ ವಿಡಿಯೋ ಮಾಡಿ ಫೋಟೋ ಮಾಡಿ ಕಳ್ಸಿಕೊಡ್ತೀವಿ. ಅಲ್ಲಿ ಹೋಗಿ ಎಕ್ಸಾಕ್ಟ್ ರೀಚ್ ಆಗುತ್ತಾ ಇಲ್ವಾ ಅಂತ ನಮ್ಗೊಂದು ಕಾನ್ಫಿಡೆಂಟ್ ಇಲ್ಲ. ಟ್ರಾನ್ಸ್ಪೋರ್ಟೇಷನ್ ಮೇಲೆ ನಾವು ಇನ್ನ ಅಷ್ಟು ಹೋಪ್ ಇಟ್ಕೊಂಡಿಲ್ಲ. ಬಟ್ ನಮ್ಗೆ ಆತರ ಪಕ್ಕ ಎಲ್ಲನ ಸೆಟ್ ಆದ್ರೆ ಟ್ರಾನ್ಸ್ಪೋರ್ಟೇಷನ್ ಖಂಡಿತ ನಾವು ಇದ್ ಮಾಡ್ಕೊಡ್ತೀರಾ ಫ್ಯೂಚರ್ ಅಲ್ಲಿ. ಸೊ ಇಲ್ಲಿ ಲೋಕಲ್ ಇಂದ ಇವಾಗ ಮೈಸೂರು ಮಂಗಳೂರಿಂದ ಎಲ್ಲ ಬಂದು ಇಲ್ಲಿ ತಗೊಂಡು ಹೋಗ್ತಿದ್ದಾರೆ. ಸೊ ಸ್ಪೆಷಲಿ ನಾನು ಇಲ್ಲಿ ಬಂದಿದ್ದ ಕಾರಣ ಏನಂದ್ರೆ ಟೇಮ್ ಬರ್ಡ್ಸ್ ನೀವು ಕ್ಲೀನಾಗಿ ಟೇಮ್ ಮಾಡಿ ಇಟ್ಟಿರ್ತೀರಾ ಅಂತಾನೆ ಬರೋದು. ಇಲ್ಲಿ ಕೂಡ ನಿಮ್ಮ ಹತ್ರ ನೋಡ್ಬೋದು ಫ್ಲವರ್ ಆನ್ ಫಿಶ್ ಕೂಡ ಇದೆ. ಇವಾಗ ಕರೆಂಟ್ಲಿ ಸ್ಟಾಕ್ ಇಲ್ಲ, 2 ಫ್ಲವರ್ ಆನ್ ಇದೆ ನೋಡ್ಬೋದು. ಇದೆ ಎಷ್ಟು ಸರ್ ಫ್ಲವರ್ ಆನ್ಸ್ ಎಲ್ಲ? 500 rupees. ಫ್ಲವರ್ ಆನ್ 500 ಇಂದ ಸ್ಟಾರ್ಟ್ ಆಗುತ್ತೆ. ಅದು ಇನ್ನ ಹೆಡ್ ಪಾಪ್ ಅಪ್ ಆಗಿಲ್ಲ. ಓ, ಅದು ಹೆಡ್ ಬರುತ್ತಾ? ಅದು ಓಕೆ. ನೋಡಿ ಕೈ ಇಟ್ರೇನೆ ಬರುತ್ತೆ, ಒಂಥರ ಆಕ್ಟಿವ್ ಆಗಿದೆ ನೋಡಿದ್ರೇನೆ. ಇನ್ನ ಜಂಪ್ ಮಾಡೋದೆಲ್ಲ ಇರುತ್ತಲ್ಲ. ಬಟ್ ಒಳ್ಳೆ ಹೆಡ್ ಪಾಪ್ ಅಪ್ ಬರೋದಲ್ಲ. 2000 rupees. ಮೇ ಬಿ ನೆಕ್ಸ್ಟ್ ಮಂತ್ ಅಲ್ಲಿ ಸ್ಟಾಕ್ ಇಲ್ಲ, ನೆಕ್ಸ್ಟ್ ವೀಕ್ ಇಲ್ಲ ನೆಕ್ಸ್ಟ್ ವೀಕ್ ಸ್ಟಾಕ್ ತರ. ಓಕೆ. ನಿಮ್ಮ ಹತ್ರ ಫಿಶ್ ಫುಡ್ ಎಲ್ಲ ಆಕ್ಸೆಸರೀಸ್ ಎಲ್ಲ ಅವೈಲೇಬಲ್ ಇರುತ್ತೆ.
ಬಟ್ ಸದ್ಯಕ್ಕೆ ನಾವು ಫಿಶಸ್ ಸ್ವಲ್ಪ ಸ್ಟಾಕ್ ತರಿಸಿಲ್ಲ, ಬರೀ ಇಂಪಾರ್ಟೆಂಟ್ ಅರೋನಾ ಮತ್ತೆ ಫ್ಲೋರಾನ್ಸ್ ಮಾತ್ರ ಡೀಲ್ ಮಾಡ್ತಾ ಇದೀವಿ ಇವಾಗ ಪ್ರೆಸೆಂಟ್. ಓಕೆ ಸರ್, ಕೇಜ್ ಅಂದ್ರೆ ಚಿಕ್ಕದಂದ್ರೆ ಇದಕ್ಕೆ ಯಾವ ತರ ಕೇಜ್ ಬೇಕಾಗುತ್ತೆ? ಇದಕ್ಕೆಲ್ಲ ಆಲ್ಮೋಸ್ಟ್ 2 feet ಕೇಜಸ್ ಇಡಬೇಕು, ಯಾಕಂದ್ರೆ ಸ್ವಲ್ಪ ಫ್ಲೇ ಮಾಡುತ್ತೆ ಚೆನ್ನಾಗಿ. ಅದಕ್ಕೆ ಚಿಕ್ಕದಲ್ಲಿ ಫ್ಯಾನ್ಸಿ ಕೇಜ್ ಅಲ್ಲಿ ಇಡಬಾರ್ದು, ಈ ತರ 2x2 ಬರುತ್ತೆ. ಎಷ್ಟಾಗುತ್ತೆ ಸರ್ ಕೇಜ್ ಎಲ್ಲ? ಎಷ್ಟಾಗ್ಬೋದು? 1200 ಇಂದ ಸ್ಟಾರ್ಟ್ ಆಗುತ್ತೆ ಅದು ಪ್ರೈಸ್. 1200. ಹೌದು. ಓಕೆ, ಫಿಶ್ ಟ್ಯಾಂಕ್ ಚಿಕ್ಕದಂದ್ರೆ ಎಷ್ಟಾಗ್ಬೋದು ಸ್ಟಾರ್ಟಿಂಗ್ ನಮ್ಮ ಹತ್ರ 300 rupees ಇಂದ ಇದೆ ಸೆಟಪ್. ಓಕೆ, ಅಲ್ಲಿರೋದಲ್ಲ. ಓಕೆ, 300 ಇಂದ ಸ್ಟಾರ್ಟಿಂಗ್ ಬರುತ್ತೆ ನಿಮಗೆ. ಈ ಒಂದು ಟ್ಯಾಂಕ್ 300 rupees ಕೊಡ್ತೀವಿ. 300? ಹೌದು. ವಿತ್ ಮೋಟ್ರು ವಿತ್ ಎಲ್ಲ ಫಿಶ್ ಎಲ್ಲ ಕಾಂಬೋ ಪ್ಯಾಕ್ ಬೇಕಂದ್ರೆ 500 rupees ಮಾಡ್ಕೊಡ್ತೀವಿ. 500 ಕಾಂಬೋ. ಹೌದು. ಓಕೆ ಓಕೆ. ಸೊ ನಿಮ್ಮ ಹತ್ರ ಪಿಜನ್ಸ್ ಕೂಡ ಸ್ಪೆಷಲ್ ಆಗಿ ಇದೆ ಅಂತ ಹೇಳಿದ್ರೆ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿ ತಂದಿಟ್ಟಿದ್ದೀವಿ. ಪಿಜನ್ಸ್ ಯೂಶಲಿ ಎಲ್ಲೂ ಜಾಸ್ತಿ ಇಡಲ್ಲ, ಬಟ್ ನಿಮ್ಮ ಹತ್ರ ಇದೆ ಅಂತ ನೋಡೋಣ. ಕಿಂಗ್ ಪಿಜನ್ಸ್ ಇದೆ. ಸನ್ ಕನ್ನೋರ್ ಮತ್ತೆ ಇನ್ನೂ 2 ಬರ್ಡ್ಸ್ ಇದೆ, ಎಲ್ಲ ಆಟ ಆಡ್ತಾ ಇದೆ ನನ್ನ ಮೇಲೆ ಕುತ್ಕೊಂಡು. ಸೊ ಇದೆಲ್ಲಾನು ಟೇಮ್ಡ್ ಬರ್ಡ್ಸು. ಸ್ಪೆಷಲಿ ಶಾಪಲ್ಲಿ ನಿಮಗೆ ಟೇಮ್ಡ್ ಬರ್ಡ್ಸು ಜಾಸ್ತಿನೇ ಸಿಗುತ್ತೆ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ. ಎಲ್ಲ ಇನ್ನೂ ಮಗು, ಬಟ್ ನೋಡಿದ್ರೆ ದೊಡ್ಡದಾಗಿ ಕಾಣಿಸುತ್ತೆ, ಇನ್ನೂ ದೊಡ್ಡದಾಗಿ ಬೆಳೆಯುತ್ತೆ ಇದು. ಚೆನ್ನಾಗಿದೆ. ಓಕೆ, ತುಂಬ ಜನ ಪಿಜನ್ಸ್ ಕೇಳ್ತಾ ಇದ್ರಿ, ಅದಕ್ಕಂತಲೇ ಈ ಶಾಪಲ್ಲಿ ವೀಡಿಯೋ ಮಾಡ್ತಿರೋದು. ಅದಕ್ಕೆ ಒಂದು ಕಾರಣ ಇದೆ. ಸೊ ಪಿಜನ್ಸ್ ಎಲ್ಲ ಹೆಂಗೆ ಸರ್, ಎಷ್ಟು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ? ಆಕ್ಚುಲಿ ಇದು ಕಿಂಗ್ ಪಿಜಿನ್, ಇದು ಕಿಂಗ್ ಮತ್ತೆ ಬಡವಾನ ಕ್ರಾಸಿಂಗ್. ಇದು ಕೋಲ್ಕತ್ತಾದಿಂದ ಇಂಪೋರ್ಟ್ ಮಾಡಿಸಿದ್ವಿ. ಇದು ಓಕೆ, ಇದು 3000 rupees 1 piece. 3000 1 ಪೇರ್? ಹೌದು, 1 piece. ಹೌದು, 1 piece. ಓಕೆ ಓಕೆ. ಆಕ್ಚುಲಿ ನಾವು ಇದನ್ನು ಟ್ರೈ ಮಾಡ್ತಾ ಇದೀವಿ ನಾವು. ಆಕ್ಚುಲಿ ಇದು ಆಸ್ಟ್ರೇಲಿಯನ್ ಪಿಜಿನ್. ಇದು ಆಸ್ಟ್ರೇಲಿಯನ್? ಹೌದು, ಸೂಪರ್. ಓಕೆ, ಇದನ್ನು ನಾವು ಫ್ರೀ ಫ್ಲೈಯಿಂಗ್ ಮಾಡ್ತಾ ಇದೀವಿ ನಾವು. ಇದು ಕೂಡ ಟೈಮ್ಡ್ ಮಾಡ್ತಾ ಇದೀವಿ. ಅಲ್ಲೇ ಇರುತ್ತೆ, ಎಲ್ಲಿ ಬಿಟ್ರೆ ಅಲ್ಲೇ ಇರುತ್ತೆ. ಅದೆಷ್ಟಾಗುತ್ತೆ ಸರ್ ಆಸ್ಟ್ರೇಲಿಯನ್ ಪಿಜನ್? 4000 rupees. 4000 ಟೈಮ್ಡ್ ಇರುತ್ತೆ ಅದು? ಟೈಮ್ಡ್ ಇರುತ್ತೆ ಅದು. ಓಕೆ, ನೋಡಿ ಇದು ಗೋಲ್ಡ್, ಅದು ತುಂಬಾ ಜನ ಕೇಳ್ತೀರಿ. ಸೊ ಗೋಲ್ಡ್ ಎಲ್ಲ ಇಷ್ಟ ಆಗುತ್ತೆ, ಕಷ್ಟ ಇರುತ್ತೆ ಅದು. ಓಕೆ, ಕಿಂಗ್ ಮುಟ್ಟಿಲ್ಲ. ಓಕೆ, ಇನ್ನೊಂದು ಪಿಜನ್ ಕೂಡ ನೋವೇ ವೈಟ್ ಕಲರ್ ಎಷ್ಟು ದೊಡ್ಡದಾಗಿದೆ ಅಂತ. ಸೊ ಇದ್ಯಾವ್ದು ಸರ್? ಇಲ್ಲಿ ಎಲ್ಲಾರು ಲೋಕಲ್ ಅಲ್ಲಿ ಫಾರ್ಮ್ ಕೋಳಿ ಅಂತಾರೆ. ನೋಡಿದ್ರೇನೆ ಹಂಗೆ ಗೊತ್ತಾಗುತ್ತೆ, ಫಾರ್ಮ್ ಕೋಳಿ. ಕೋಳಿ ಅಲ್ಲ ಇದು. ಇದು ಆಕ್ಚುಲಿ ಕಿಂಗ್ ಪಿಜಿನ್. ಇದು ಮೇಲು ನಮ್ಮ ಹತ್ರ. ಇದು ಎಷ್ಟಾಗುತ್ತೆ ಸರ್ ಪ್ರೈಸು? ಇದು ಆಕ್ಚುಲಿ 4000 ನಾವು ಫಿಕ್ಸ್ ಮಾಡಿದ್ದೀವಿ. ಇದು ಮೇಲ್ ಪಿಜಿನು ಕಿಂಗು. ಚೆನ್ನಾಗಿದೆ ನೋಡಕ್ಕೂ. ಇದು ಎಲ್ಲಿ, ಯಾವ ಕಂಟ್ರಿ ಸರ್ ಇದು? ಇದೆಲ್ಲ ಔಟ್ ಆಫ್ ದ ಸರ್, ಇಲ್ಲಿ ನಮ್ದೆಲ್ಲ ಇಲ್ಲ. ಆಕ್ಚುಲಿ ನಮ್ಮಲ್ಲಿ ಇಂಡಿಯನ್ದೆಲ್ಲ ಯಾವ್ದು ನಾವು ಸಾಕಾಗಿಲ್ಲ. ಬರೀ ಎಲ್ಲ ಔಟ್ ಆಫ್ ಕಂಟ್ರೀಸ್ ಲೀಗಲ್ ಆಗಿರೋದು ಅಲ್ಲ. ಆಕ್ಚುಲಿ ಪಿಜಿನ್ಸ್ ಎಲ್ಲಾನು ಆಕ್ಚುಲಿ ಆಸ್ಟ್ರೇಲಿಯನ್ ಪಿಜಿನ್ ಅಂತಾರೆ. ಅದ್ರ ಬಗ್ಗೆ ನಮಗೂ ಐಡಿಯಾ ಇಲ್ಲ. ನಮ್ದು ಇಂಡಿಯನ್ ಡವ್ ನಾವು ಮಾರಂಗಿಲ್ಲ. ಅದು ಓಕೆ, ಇಂಡಿಯನ್ ಪ್ಯಾರೆಟ್ ನಾವು ಮಾರಂಗಿಲ್ಲ. ಸೊ ಎಲ್ಲ ಲೀಗಲ್ ಆಗಿ ಇಟ್ಕೊಂಡೆ ಇದು ಮಾಡ್ತಿರೋದು ನಾನು. ಓಕೆ, ಇಲ್ಲಿ ಕೂಡ ಎಷ್ಟೊಂದಿದೆ ಇನ್ನ. ಸೊ ಇದ್ಯಾವ್ದು ಸರ್ ಇದು? ಇದು ಆಫ್ರಿಕನ್ ಲವ್ ಬರ್ಡ್. ಆಕ್ಚುಲಿ ಇದೇ ಲವ್ ಬರ್ಡ್. ಇದೇ ಲವ್ ಬರ್ಡ್? ಹೌದೌದು. ಓಕೆ ಓಕೆ ಓಕೆ. 2500 ಇಂದ 3000 rupees ಪೇರ್ ಬರುತ್ತೆ. ಬಟ್ ಇದು ಸದ್ಯಕ್ಕೆ ನಮ್ಮ ಹತ್ರ ಇದ್ರಲ್ಲಿ ಟೇಮ್ಡ್ ಯಾವ್ದಿಲ್ಲ ನಮ್ಮ ಹತ್ರ. ಓಕೆ, ಇದ್ರಲ್ಲೂ ಟೇಮ್ಡ್ ಬರುತ್ತೆ ನಮಗೆ. ಟೇಮ್ಡ್ ಸಿಕ್ಬಿಡುತ್ತೆ. ಸ್ಟಾಕ್ ಯಾವಾಗ ನೆಕ್ಸ್ಟ್ ಬರ್ಬೋದು ಸರ್? ಅದು ಅಪ್ಡೇಟ್ ಮಾಡ್ಬಿಡಿ. ಬರುತ್ತೆ ಸರ್, 2-3 ಡೇಸ್ಗೆ ಒನ್ಸ್ ಸ್ಟಾಕ್ ಬರ್ತಾ ಇರುತ್ತೆ, ಬಟ್ ಬೇಗ ಸೇಲ್ ಆಗ್ತಾ ಇರುತ್ತೆ. ಓಕೆ, ಸೊ ಇವ್ರದ್ದು ಸ್ಟಾಕ್ಸ್ ಕೂಡ ಬರ್ತಾ ಇರುತ್ತೆ. ವಾಟ್ಸ್ಆಪ್ ನಂಬರಲ್ಲಿ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವ್ರ ಹತ್ರ ಆರೋನ ಕೂಡ ಇದೆ. ಆರೋನ ಪ್ರೈಸಸ್ ಎಲ್ಲ ಹೆಂಗೆ ಸರ್? ಸ್ಟಾರ್ಟಿಂಗು ನಿಮಗೆ 5 inches ಇಂದ ಸ್ಟಾರ್ಟ್ ಆಗುತ್ತೆ. 5 inches ನಾವು 1300 rupees ಕೊಡ್ತೀವಿ. ಓಕೆ, ಅದ್ರ ಮೇಲೆ ಸೈಜಸ್ ಡಿಫ್ರೆಂಟ್ ಆಫ್ ಸೈಜಸ್. ಅದ್ರ ಮೇಲೆ ಹಂಗೆ ರೇಟ್ ರೈಸ್ ಆಗ್ತಾ ಹೋಗುತ್ತೆ. ಇದು ಆಕ್ಚುಲಿ ನಿಮ್ಮ ಶಾಪ್ಗೆ ಅಂತ ಇಟ್ಟಿದ್ದೀವಿ ನಾವು. ಓಕೆ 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 ಸರ್. ಓಕೆ, ನೆಕ್ಸ್ಟ್ ನೋಡ್ತಿರ್ಬೋದು ಫಿಂಚರ್ಸ್ ಇದೆ, ಚಿಕ್ಕ ಚಿಕ್ಕದು. ಸೊ ಇದೆಲ್ಲ ಹೆಂಗೆ ಸರ್ ಪ್ರೈಸಸ್ಸು? 400 rupees ಪೇರ್. 400 ಪೇರಾ? ಹೌದು. ಓಕೆ, ಇದು ಇಂಡಿಯಾದಲ್ಲ? ಇದಲ್ಲ, ಎಲ್ಲ ಔಟ್ ಆಫ್ ದ. ಎಲ್ಲ ಔಟ್ ಆಫ್ ದ ಮಾಡೋದು. ಓಕೆ, ಇದಲ್ಲಿ ನಾವು ಕ್ವಾಲಿಟಿ ಅಂತ ಹೆಂಗೆ ಕಂಡುಹಿಡಿಯೋದು ಸರ್ ಬರ್ಡ್ಸ್ ಅಲ್ಲ ಸರ್? ಈ ಥರ ಚೆನ್ನಾಗಿ ನಿಮ್ಗೆ ಆರ್ಕೊಂಡು ಪ್ಲೇ ಮಾಡ್ಕೊಂಡಿದ್ರೆ ಅದು ಕ್ವಾಲಿಟಿ. ಬರ್ಡ್ಸ್ ಎಲ್ಲ ಅದು ಒಂದೇ. ಓಕೆ, ನಿಮ್ಗೆ ಯಾವಾಗ ಒಂದೇ ಜಾಗದಲ್ಲಿ ಕುತ್ಕೊಂಡು ಇಡ್ತೋ ಸ್ವಲ್ಪ ವೀಕ್ ಇರುತ್ತೆ ಅಂತ ನೀವು ತಿಳ್ಕೊಬೇಕಷ್ಟೇ. ಓಕೆ, ಸೊ ಇದು ಕೂಡ ನೋಡಿ ಪಬ್ಲಿಕಲ್ಲಿ ಕೂಡ ಎಷ್ಟು ಕ್ಲೀನಾಗಿ ಅವ್ರ ಜೊತೆ ಮಿಂಗಲ್ ಆಗಿದೆ ಅಂತ ಅಷ್ಟು ಟೈಮ್ ಮಾಡಿದ್ದಾರೆ. ಸೊ ನೋಡ್ಬೋದು ಎಷ್ಟು ಕ್ಲೀನಾಗಿ ಕೂತಿದೆ ಅಂತ. ಸೊ ಸಾಕಲ್ಲ. ಓಕೆ, ನೆಕ್ಸ್ಟು ಇನ್ನೊಂದು ಬರ್ಡ್ ಇದೆ ನೋಡ್ತಿರ್ಬೋದು. ಇದೋ ಡೀಟೇಲ್ಸ್ ಹೇಳಿ ಸರ್. ಗ್ರೀನ್ ಚಿಕ್ ಕನ್ನೂರ್ ಅಂತಾರೆ. ಇದು ಪೇರ್ ಬಂದು ನಾವು 10,000 ಕೊಡ್ತಾ ಇದೀವಿ. 10,000? ಟೇಮ್ಡ್ ಅನ್ಟೇಮ್ಡ್? ಇಲ್ಲ ಸರ್, ವೈಲ್ಡ್ ಇದು. ವೈಲ್ಡ್ ಇರೋದು. ಟೇಮ್ಡ್ ಆದ್ರೆ ಎಷ್ಟು? ಟೇಮ್ಡ್ ಇದ್ರೆ 7,000 ಇಂದ 10,000 ವರೆಗೂ ಸಿಗುತ್ತೆ 1 piece. ಓಕೆ, 1 piece. ಹೌದು. ಓಕೆ, ಸೊ ಇವಾಗ ಡೀಟೇಲ್ಸ್ ಎಲ್ಲ ನೋಡಿರ್ತೀವಿ, ಎಲ್ಲ ಬರ್ಡ್ಸು ಯಾವ ಥರ ಇದೆ ಅಂತ. ಸೊ ನೆಕ್ಸ್ಟ್ ವೀಡಿಯೋಲ್ಲಿ ಕೂಡ ಇನ್ನೂ ಸ್ಟಾಕ್ಸ್ ಎಲ್ಲ ಬರುತ್ತೆ, ಅವಾಗ ಕೂಡ ಒಂದು ವೀಡಿಯೋ ಮಾಡೋಣ. ಚೆನ್ನಾಗಿ ಬರುತ್ತೆ, ಇನ್ನೂ ಡೀಟೇಲ್ಸ್ ಎಲ್ಲ ಕೂಡ ಬರುತ್ತೆ. ಅವಾಗ ಇನ್ನೂ 10 ಬರ್ಡ್ಸ್ ಕೂಡ ಇರುತ್ತೆ.
ಇನ್ನು ಎಕ್ಸಾಟಿಕ್ ಬರ್ಡ್ಸ್ ಕೂಡ ಕಲೆಕ್ಷನ್ಸ್ ಅಲ್ಲಿ ಬರುತ್ತೆ. ಸೊ ಥ್ಯಾಂಕ್ ಯು ಸರ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಕ್ಕೆ. ಸೊ ಇವರು ಕಾಂಟ್ಯಾಕ್ಟ್ ಮಾಡ್ಬೋದು, ನೀವೇನಾದ್ರು ಟೇಮ್ ಬರ್ಡ್ಸ್ ಬೇಕಾದ್ರೆ ಇವರು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಬರ್ಡ್ಸ್ ಬಗ್ಗೆ ಏನಾದ್ರು ವಿಷಯ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರು ಕೂಡ ನಿಮಗೆ ಎಲ್ಲ ಬರ್ಡ್ಸ್ ಏನೇನು ಬೇಕೋ ಎಲ್ಲ ಇದು ಡೀಟೇಲ್ಸ್ ಎಲ್ಲ ನಿಮ್ಗೆ ಕೊಡ್ತೀರಲ್ಲ ಸರ್. ಸೊ ಇವ್ರ ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಬೋದು. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ನೋಡೋಣ. ಅಂಟಿಲ್ ದೆನ್ ಬಾಯ್.